ಧರ್ಮ ಮಾಡಿದ್ರಲ್ಲಿ ಈ ಊರ್ ಗೌಡರು ಎತ್ತದ ಕೈ ಎತ್ತ ಜನಗಳೆಲ್ಲ ಹೇಳ್ತಾ ಇದ್ರಪ್ಪ ಹಂಗಂತ ಕೈ ಎತ್ತಕೊಂಡು ಇರ್ತಾರೆ ಅನ್ಕೋಬೇಡಿ ನೋವಾದ್ರೆ ಇಳಿಸಿ ಬಿಡ್ತಾರೆ ಇನ್ನೇನು ಹೇಳು ಗೆಳೆಯ ಗಂಗಿನ ನೋಡದೆ ಅವಳ ಜೊತೆ ಮಾತಾಡದೆ ಅವಳನ್ನ ಬಿಟ್ರೇಕಾಗಕ್ಕಿಲ್ಲ ಅಣ್ಣ ಯೋಚನೆ ಮಾಡಬೇಡಿ ಅಕ್ಕಿಗೆ ಯಾವನ ಜೊತೆಗಾರು ಕಳ್ ಸಂಬಂಧ ಇದೆ ಅನ್ನೋದು ದಿತಾನೆ ಆದ್ರೆ ಅವನು ನಾ ಹುಡುಕಿ ತದಕಿ ಬಿಸ್ ಹಾಕ್ಬಿಡ್ತೀನಿ ಹಟ್ಟಿಲಿ ಕೊಟ್ಟಿಗೆ ಇದೆ ಅಂತ ಬರಿ ಹಸು ಕಟ್ಟಿದ್ರೆ ಆಗಕ್ಕಿಲ್ಲ ಹೊತ್ತಿಗೆ ಅದಕ್ಕೆ ಏನು ಬೇಕು ಅದನ್ನ ಹಾಕಬೇಕು ಏನು ಲಾಭ ಗಳ್ತಾ ಇದೀಯಾ ಹಂಗಂತ ನಾನು ಬಗಳ್ತಾ ಇಲ್ಲ ಊರ್ ಜನ ಎಲ್ಲ ಬಗಳ್ತಾ ಇದ್ದಾರೆ ಊರ್ ಜನ ಬಗಳಿದ್ರೆ ಗಂಡ ಹೆಂಡತಿ ಊರ್ ಜನದ ಮುಂದೆ ಹೋಗಿ ಸಂಸಾರ ಮಾಡಕೈತದಲ್ಲ ಯಾವನಾರ ಮಾತಾಡ್ಲಿ ನಾಲ್ಗೆ ಕಿತ್ತು ಬಿಸ್ ಹಾಕ್ಬಿಡ್ತೀನಿ ಮೊದಲು ಅವನು ಯಾರು ಅಂತ ಗೊತ್ತಾಗ್ಲಿ ಅವನ ರುಂಡನ ಚಂಡ ಆಡ್ಬಿಡ್ತೀನಿ ಅಣ್ಣ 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 ಅತ್ತಿಗೆ ಕೋಣೆಯಲ್ಲಿ ಈ ಬಿಗದ ಕೈ ಸಿಕ್ತು ಅಂದ್ರೆ ಯಾವನೋ ನಮ್ಮ ಮಟ್ಟಿಗೆ ಬಂದು ಊಟ ಮಾಡ್ಕೊಂಡು ಹೋಗಿದಾನೆ ಅನ್ನೋಂಗ ಆಯ್ತು ಯಾವನೋ ಯಾವನೋ ಅಣ್ಣ ಈ ಕೀಚೇನ್ ಯಾರ್ದು ಅಂತ ಗೊತ್ತಾದ್ರೆ ಆ ನನ್ನ ಮಗ ಯಾರು ಅಂತ ಗೊತ್ತಾಗುತ್ತೆ ಕೀಚೇನ್ ಯಾರ್ದು ಅಂತ ಹೆಂಗ್ ಕಂಡುಹಿಡಿಯೋದು ಅಣ್ಣ ನಾನು ಈ ಕೀಚೇನ್ನ ಯಾರ್ದೋ ಕೈಯಲ್ಲಿ ನೋಡಿ ಮುದಣ್ಣ ನಿಮ್ಮ ತಲೆನ ಬಂಡೆ ಹೊಡ್ಕೊಂಡ್ರು ಪರವಾಗಿಲ್ಲ ಅವನು ಯಾವನು ಅಂತ ನೆನಪು ಮಾಡ್ಕೊಂಡು ಹೇಳು ಹೇಳು ಅದು ನಮ್ಮೂರಲ್ಲಿ ಬಾಬಾ ದೇವಸ್ಥಾನ ಕಟ್ಟಿಸ್ತಿದ್ದು ಅದಕ್ಕೆ ಚಂದ ವಸೂಲಿ ಮಾಡಕ್ಕೆ ಬಂದಿದ್ದೀರಾ ಅವನು ಯಾರು ಅಂತ ಗೆಪ್ತಿ ಬಂತಣ ಯಾರು ಯಾರು ಅವನು ಹೇಳು ಸಮಾಧಾನ ಸಮಾಧಾನ ಅವನು ಹಿಡಿದು ಹೊಗೆ ಹಾಕ್ಸೋದಕ್ಕಿಂತ ಮುಂಚೆ ಬಿಪಿ ರೇಸ್ ಮಾಡ್ಕೊಂಡು ನೀವೇ ಹೊಗೆ ಹಾಕ್ಸ್ಕೊಂಡು ಬಿಟ್ಟಿರಿ ಲೇ ನಮ್ಮ ಅಣ್ಣನ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ಅವನ ತಿತಿ ಮಾಡಕ್ಕಿಂತ ಮುಂಚೆ ನಿನ್ನ ತಿತಿ ಮಾಡ್ಬಿಡ್ತೀನಿ ಏ ಸೊಳ್ಳೆ ಮೇಲೆ ಏನೋ ಬ್ರಹ್ಮಾಸ್ತ್ರ ನೀ ಹೇಳೋ ಯಾರು ಅವನು ಅಂತ ಅದೇ ಅಣ್ಣ ದಂಡಳಿಂದ ಇಬ್ರು ಚಂದ ವಸೂಲಿಗೆ ಅಂತ ಬಂದಿದ್ರಲ್ಲ ಅದ್ರಲ್ಲೊಬ್ಬನ ಕೈಲಿ ಈ ಕೀಚೈನ್ ಇತ್ತು ಮತ್ತೆ ಯಾಕ್ರೋ ತಡ ಇಬ್ರಲ್ಲೊಬ್ಬ ಸಿಕ್ಕಿದ್ರೆ ಸಾಕು ಹಾಕೊಂಡು ರುಬ್ಬಿದ್ರೆ ಸತ್ಯ ಈಚೆ ಬರುತ್ತೆ ಅಣ್ಣ ಸುಮ್ಮನೆ ದುಡ್ಕೋಕ್ಕಿಂತ ಮುಂಚೆ ದೇವ್ರ ಮೇಲೆ ಪ್ರಮಾಣ ಮಾಡಿರೋ ಅತ್ತೆನ ಕರೆಸಿ ಒಂದು ಮಾತು ಕೇಳೋಣ ನಾವು ಒಂದ್ಸರಿ ಮಾಡಿರೋ ತಪ್ಪು ಇನ್ನೊಂದ್ಸರಿ ಮಾಡೋದಿಲ್ಲ ನಡ್ರ ಗೆಳೆಯ ಗಂಗಿ ಗಂಡನಿಗೆ ಅನುಮಾನ ಬಂದಿರೋ ದಿಟ ಆದ್ರೆ ಗಂಗಿಗೆ ಸಂಬಂಧ ಇರೋದು ನಿನ್ ಜೊತೆಗೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಗೊತ್ತಾಕ್ನ ಬಿಡುವುದು ಇಲ್ಲ ನೋಡು ಬಂದಿರೋ ಅನುಮಾನಕ್ಕೆ ಎರಡು ದಿನ ಅಟ್ಟಿ ಕಾಯ್ತಾನೆ ಆಮೇಲೆ ಅವನ ಕೆಲಸದ ಮೇಲೆ ಅವನು ಆಚೆ ಹೋಯ್ತಾನೆ ಆಗ ನಿಮ್ಮಿಬ್ಬರನ್ನ ಒಂದು ಮಾಡಿಸೋದು ನನ್ನ ಜವಾಬ್ದಾರಿ ನೀ ಚಿಂತೆ ಮಾಡಬೇಡ ನಾನು ಚಿಂತೆ ಮಾಡ್ತಿಲ್ಲ ಗೆಳೆಯ ಆದ್ರೆ ಚಿಂತೆನೆ ನಾನು ಬಿಡ್ತಾ ಇಲ್ಲ ಗಂಗೆ ನೆನಪು ನನ್ನನ್ನು ಕಾಡ್ತಾ ಇದೆ ನಿಂಗೆಲ್ಲ ಹೋಗ್ಬೇಡ ವಶ ಆರಾಮಾಗಿರಪ್ಪ ಯಾಕೆಲ್ವಿ ಓಡ್ ಬರ್ತಾ ಇದೆ ಏನಾಯ್ತು ಮೊದ್ಲು ನಿಂಗೇನ್ ಕರ್ಕೊಂಡು ಹೋಗಿ ಎಲ್ಲಾದ್ರೂ ಬಚ್ಚಿಕ್ಕು ಯಾಕೆಲ್ವಿ ಏನಾಯ್ತು ಊರ್ ಗೌಡ್ರಿಗೆ ಗಂಗಿ ಜೊತೆ ಸಂಬಂಧ ಇಟ್ಕೊಂಡಿರೋದು ನೀನೆ ಅಂತ ಗೊತ್ತಾಗಿ ನಿನ್ನ ಸಾಯಿಸಕ್ ಬತ್ತವ್ರೆ ಚೆಲ್ವಿ ನೀ ಹೇಳ್ತಾರ ದಿಟ್ವಾ ನನ್ ದಿಟ್ಟ ಹೇಳ್ತೋನಿ ಇವ್ರ ಅಟ್ಟಿಗ್ ಬಂದಾಗ ಯಾವ್ದು ಕೀಚೈನ್ ಬಿಟ್ಬಿಟ್ಟು ಈಗ ಅದವ್ರಿಗೆ ಸಿಕ್ತದೆ ಗೆಳೆಯ ಎಂತ ಎಡವಟ್ಟ ಬಿಡ್ತು ಇನ್ನೊಂದು ಕ್ಷಣ ನಾವ್ ಇಲ್ಲ ಬೇಡ ಬಾ ಊಟ ಎಲ್ಲಿಗೆ ಯೋ ಗೌಡನ್ ಗೊತ್ತಿಲ್ಲ ಜಾಗ ಕರ್ಕೊಂಡು ಹೋಗ್ತೀನಿ ಬಾರಯ್ಯ ನನ್ ಗಂಗೆ ಬಿಟ್ಟು ಎಲ್ಗೂ ಬರಕಿಲ್ಲ ನೀವ್ ಜೀವಂತವಾಗಿದ್ರೆ ಅವಳು ಖುಷಿಯಾಗಿರ್ತಾಳೆ ನೀವೇನಾದ್ರೂ ಸತ್ರೆ ಅವಳು ತಿಥಿ ಮಾಡ್ಬೇಕಾಯ್ತದೆ ಗೆಳೆಯ ನಿನ್ಗೇನು ಹೆಚ್ಚು ಕಮ್ಮಿ ಅವ್ರು ನಾ ಬದುಕಿರಲ್ಲ ನಿಮ್ಗೇನಾದ್ರೂ ನಾನು ಬದುಕಿರಕ್ಕಿಲ್ಲ ಹಂಗೆಲ್ಲ ಏನು ಆಗದ್ ಬೇಡ ಗಂಗೆ ಕರ್ಕೊಂಡು ಎಲ್ಲಾದ್ರೂ ದೂರ ಹೊಂಟ ಕೂಡ ಅದಕ್ಕೂ ಏನಾದ್ರು ವ್ಯವಸ್ಥೆ ಮಾಡ್ತೀನಿ ಬಾರಯ್ಯ ಹೋಗೋ ಚೆಲ್ವಿ ಗಂಗೆ ಚಂದಾಗಿ ನೋಡ್ಕೋ ಅವಳ ಬಗ್ಗೆ ಚಿಂತೆ ಬಿಡಿ ನಾನು ಏಳೋವರೆಗೂ ಈ ಕಡೆ ನೀವು ತಲೆ ಹಾಕು ಮಲಗಬೇಡಿ ಅಕಸ್ಮಾತ್ ನೀವು ತಲೆ ಹಾಕಿದ್ರೆ ನಿಮ್ ತಲೆ ಕಚಕ್ ನನಗೂ ಗೊತ್ತಿಲ್ಲ ಆ ಕೀ ಚೈನ್ ಕೊಟ್ಬಿಡಿ ನಾನೇ ತಗೊಂಡು ಕೊಟ್ಬಿಡ್ತೀನಿ ಈ ಚೈನ್ ನ ವಾಪಸ್ ಕೊಟ್ಟು ಹೋಗಕ್ ನಾವಿಲ್ ಬಂದಿಲ್ಲ ಮತ್ತೆ ಅವನಿಂದ ನನ್ನ ಮರ್ಯಾದೆ ಕಳ್ಕೊಂಡಿವ್ನಿ ಅದಕ್ಕೇನೆ ಸೇರ್ ತಿರ್ಸ್ಕೊಳಕ್ ಬಂದಿವ್ನಿ ನಾವು ಹೊಡಿಯೋದು ಬಡಿಯೋದು ಶುರು ಮಾಡೋದಕ್ಕಿಂತ ಮುಂಚೆನೆ ಅವನ್ ಎಲ್ಲಿದ್ದಾನೆ ಅಂತ ಹೇಳಿ ನಿನ್ನ ಪ್ರಾಣ ಉಳಿಸ್ಕೋ ಅಣ್ಣ ಅವ್ ಯಾನ್ ತಪ್ಪು ಮಾಡ್ದ ಅಂತ ಅವನ ಮೇಲೆ ಇಪ್ಪಟ್ಟಿ ಕೋಪ ಮಾಡ್ಕೊಂಡಿದಾರಣ್ಣ ಶಂಕುಸ್ಥಾಪನೆ ಮಾಡ್ತೀನಂತ ಚಂದ ವಸೂಲು ಮಾಡಕ್ ಬಂದು ನಮ್ಮ ಅಣ್ಣನ ಬಾಳಲ್ಲಿ ಶಂಕುಸ್ಥಾಪನೆ ಮಾಡ್ತಾವನೇ ಶಂಕ್ಲಿಂಗ ಸ್ವರ ಶಾಂತಂ ಪಾಪಂ ಶಾಂತಂ ಪಾಪಂ ನಡಿ ಶಿವ ನೀವ್ ಹೇಳಷ್ಟು ಕೆಟ್ಟ ವ್ಯಕ್ತಿ ನನ್ನ ಗೆಳೆಯ ಅಲ್ಲ ದಯವಿಟ್ಟು ಅವನ್ನ ನೀವು ಕ್ಷಮಿಸ್ಬಿಡ್ಬೇಕು ನೋಡು ನನಗೆ ನಿನ್ ಕತೆ ಪುರಾಣ ಬೇಕಾಗಿಲ್ಲ ನನಗೆ ಅವನು ಬೇಕು ಅಷ್ಟೇ
ಅವ ಈ ಊರ್ಲಿಲ್ಲ ಗೌಡ್ರೆ ದಂಡಹಳ್ಳಿಗ ದಂಡಹಳ್ಳಿಲಿ ಇನ್ನ ಒಂದು ಶಂಕುಸ್ಥಾಪನೆ ಮಾಡಕ್ ಹೋಗವನ ಅಲ್ಲ ದೇವಸ್ಥಾನಕ್ಕೆ ಚಂದ ಎತ್ತಕ್ ಹೋಗವನೆ ಅಣ್ಣ ನಾವು ಅಲ್ಲಿಗೆ ಹೋಗಿ ದೇವಸ್ಥಾನ ಕಟ್ಟೋ ಜಾಗದಲ್ಲಿ ಅವನ ಸಮಾಧಿ ಕಟ್ಟಣ ನಡೆಯಣ ಗೌಡ್ರೆ ಹಂಗೆಲ್ಲ ಮಾತಾಡಿ ನನಗೆ ಶಾನೆ ಭಯ ಆಯ್ತದೆ ನನ್ನ ಗೆಳೆಯ ಏನೇ ತಪ್ಪು ಮಾಡಿದ್ರು ಅವನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅವನ ಬುಟ್ಬುಡಿ ಅವನಿಗೆ ನಾ ಬುದ್ಧಿ ಹೇಳ್ಕೊತೀನಿ ಹಲೋ ಆ ಕೆಲಸ ನಾವು ಮಾಡ್ತೀವಿ ಅವನು ಎಲ್ಲಿದ್ದಾನೆ ಅಂತ ಅಷ್ಟು ಹೇಳ್ಸಾಕ ಜಾವರಣೆಗಳು ನಂಗೆ ಎಲ್ಲವನೇ ಅಂತ ಗೊತ್ತಿಲ್ಲ ನೋಡು ನೀನು ಇಷ್ಟೊಂದು ಕೇಳ್ಕೊತಿದ್ಯಾ ಅಂದ ಮ್ಯಾಕೆ ನಾನು ಅವನಿಗೇನು ಮಾಡೋಕ್ಕಿಲ್ಲ ಸುಮ್ಮನೆ ನಮ್ಮ ಮನೆ ಕಡೆಗೆ ಇನ್ನೊಂದ್ಸರಿ ಬರಬೇಡ ಅಂತ ಬುದ್ಧಿ ಮಾತು ಹೇಳಿ ಬಿಟ್ಬಿಡ್ತೀನಿ ಎಲ್ಲಿದ್ದಾನೆ ಅಂತ ಹೇಳು ನಾ ದಿಟ ಹೇಳ್ತಾವನಿ ಅವಿರೋ ಜಾಗ ನನಗೆ ಗೊತ್ತಿಲ್ಲ ನಮಗೆ ಅಷ್ಟೊಂದು ಕೋಪ ಇದ್ರು ನಿಂತಾವು ಕೂಲಾಗೆ ಮಾತಾಡ್ತಿದ್ದೀವಿ ಹಂಗೆಯ ನೀನು ನಮ್ಮ ಮಾತನ್ನ ನಂಬಿ ಅವನ್ನೆಲ್ಲ ಅವನೇ ಅಂತ ತೋರಿಸು ನೀನಾಗೆ ನೀನೇ ಅವನ ತೋರಿಸಿದ್ರೆ ಅವನಿಗೇನು ಮಾಡಲ್ಲ ಒಂದು ವೇಳೆ ತೋರಿಸಿಲ್ಲ ಅಂದ್ರೆ ನಿಮ್ಮಿಬ್ರು ಕ್ಯಾಚ್ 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 ಹಿಂಗೆಲ್ಲ ಮಾತಾಡಬಾರ್ದು ನೋಡಿ ನಿಮ್ಮ ಮಾತು ಕೇಳ್ತೀನಿ ಆದ್ರೆ ಒಂದು ಷರತ್ತು ನಾನು ಅವನ್ನ ತೋರಿಸ್ತೀನಿ ನೀವು ಅವನಿಗೆ ಯಾನು ಮಾಡಬಾರ್ದು ನೋಡು ದೇವ್ರಾಣೆ ಹೇಳ್ತಿದ್ದೀನಿ ನಾನು ಅವನಿಗೆ ಏನು ಮಾಡಲ್ಲ ಬರೀ ಬುದ್ಧಿ ಮಾತು ಹೇಳ್ತೀನಿ ನಡಿ ತೋರಿಸು ಗೌಡ್ರೆ ನಿಮ್ಮ ಮಾತನ್ನ ನಂಬಿ ಅವನ್ನ ತೋರಿಸ್ತೀನಿ ಅವನಿಗೆ ಯಾನು ಮಾಡಬಾರ್ದು ತಪ್ಪು ಮಾಡೋದು ಸಹಜ ಹಾಗಂತೇಳಿ ತಲೆ ಮರೆಸ್ಕೊಂಡು ತಿರುಗೋದು ದೊಡ್ಡ ತಪ್ಪು ಹತ್ತು ಗಾಡಿ ವಟ್ಟ ಹಸಿತದೆ ಜುಟ್ಟು ಕುಣಿತದೆ ವಟ್ಟ ಒಳಗಿನ ಮುದ್ದು ಪಾಪ ಎದ್ದು ಕುಣಿತದೆ ನೀ ಏನು ಎದ್ರಕೋಬೇಡ ಗೆಳೆಯ ಇವ್ರ ಜೊತೆಗ ನಾ ಎಲ್ಲ ಮಾತಾಡ್ಕೊಂಡೆ ಕರ್ಕೊಂಡ್ ಬಂದಿನಿ ಇವ್ರು ನಿನ್ಗೆ ಯಾನು ಮಾಡಲ್ಲ ಅಂತ ಆನೆ ಮಾಡಾರೆ ನನ್ ತಟ್ಟೆ ಅನ್ನಕ್ಕೆ ಬಾಯಾಗ್ದವ್ ನೀನು ನಿನ್ಗೇನು ಮಾಡದೆ ಸನ್ಮಾನ ಮಾಡೋಣ ಅಂತ ಬಂದಿದ್ದೆ ನಾವಿಲ್ಲದ ಟೈಮಲ್ಲಿ ನಮ್ಮ ಹಟ್ಟಿಗೆ ಕಳ್ಳು ಬೆಕ್ಕಿನ ತರ ಬಂದು ಚೆಲ್ಲಾಟಾಡಿ ಹೋಗಿ ಅಲ್ಲ ನಿನ್ನ ಗುಂಡಿಗೆ ಮೆಚ್ಚಲೇಬೇಕಲ್ಲ ನೋಡಿ ಇದ್ರಲ್ಲಿ ನನ್ನ ಒಬ್ಬಂದೇ ತಪ್ಪಿಲ್ಲ ನಿಮ್ಮ ಮನೆಯವರು ಬಂದಿದ್ದಕ್ಕೇನೆ ನಾನು ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ದು ಗೆಳೆಯ ಆಗಿದ್ದಾಗೋಯ್ತು ತಿಂದೆಂಜಲ್ನ ಒರೆಸ್ಕೊಂಡು ಇನ್ನೊ ಸತ ನಿಮ್ ಮೂರ್ದಿಕ್ಕೂ ತಲೆ ಹಾಕಲ್ಲ ಅಂತ ಕ್ಷಮೆ ಕೇಳ್ಬಿಡು ಇವ್ನು ಕ್ಷಮೆ ಕೇಳ್ಬಿಟ್ರೆ ನನ್ ತಟ್ಟೆ ಬಾಯ್ ಹಾಕಿರೋ ಈ ನಾಯಿನ ಸುಮ್ಮನ್ ಬಿಟ್ಬಿಡ್ಬೇಕಾ ಕತ್ತರ್ಸಾಕ್ಬಿಡಿ ನೋಡಿ ಗೌಡ್ರೆ ನೀವು ಎಲ್ಲವನ ಅಂತ ತೋರ್ಸಿದ್ರೆ ಇವನ್ ಯಾನು ಮಾಡಲ್ಲ ಅಂತ ಆಣೆ ಪ್ರಮಾಣ ಮಾಡಿದಾರಿ ಈಗ್ಲೂ ಕೊಟ್ಟ ಮಾತನ್ನ ತಪ್ಪಲ್ಲ ಆ ಶಿವನ್ ಮೇಲೆ ಆಣೆ ಹಾಗನ್ಬಿಟ್ಟು ಇವನ್ ಸುಮ್ಮನೆನು ಬಿಡೋದಿಲ್ಲ ನೋಡಿ ಇವನ್ನ ಮುಟ್ಟಲ್ಲ ಅಂತ ಆಣೆ ಮಾಡ್ಬಿಟ್ಟು ಪುನಃ ಮುಟ್ಟದ ಶಿವ ನಿಮ್ಗೆ ಒಳ್ಳೇದ್ ಮಾಡಲ್ಲ ಈಗ್ಲೂ ನಾನು ಇವನನ್ನು ಮುಟ್ಟೋದಿಲ್ಲ ಆದ್ರೆ ನನ್ನ ತಮ್ಮಂದ್ರು ಇವನನ್ನು ಮುಟ್ತಾರೆ ಏನ್ರಲ್ಲ ನೋಡ್ತಿದ್ರ ತೆಗಿರಲ್ಲ ತಲೆಯ ಬೇಕ್ರಮ್ಮದೇವಿ ಈಗ ನಾನು ಹೊಡೆಯೋ ಏಟಿಗೆ ಇನ್ನು ಯಾರು ನಮ್ಮ ಮನೆ ಕಡೆ ತಲೆ ಹಾಕ್ಬಾರ್ದು ರೀ ಗೌಡ್ರೆ ಅಂತೂ ಕಥೆಲ್ಲೂ ನನಗೆ ನಿಮ್ಮಿಂದನೇ ಒದೆ ಬೀಳಂಗಾಯ್ತಲ್ರಿ ಅಯ್ಯೋ ಅದನ್ನೆಲ್ಲ ಬುಟ್ಟಾಕಿ ಅಣ್ಣಪ್ಪನವ್ರೆ ಕಥೆ ಪ್ರಕಾರ ಸಕ್ರಮ ಸಂಬಂಧಗಳಿಗಿಂತ ಅಕ್ರಮ ಸಂಬಂಧಗಳಿಗೆ ಶಾನೆ ಫೇಮಸ್ ಆಗಂಗೆ ಕಾಣ್ತಾವ ನೆನ್ನೆ ಕೊಡಿದ್ರಿ ಗೌಡ್ರೆ ಕತೆ ಹೇಳೋದ್ ಹೇಳ್ದೆ ನನಗೆ ಸರಿಯಾಗಿರೋ ಪಾತ್ರನೇ ಕೊಡಲಿಲ್ಲ ಕಣ ತಮಗೆ ಯಾವ ಪಾತ್ರ ಇಷ್ಟ ಆಗಿತ್ತು ಜಾನಿ ಅವ್ರ ಪಾತ್ರ ಭೂಮಿ ಯಾಕೆ ತಿರುಗುತ್ತೈತೆ ಎಣ್ಣೆ ಹೊಡೆದೈತೆ ಭೂಮಿ ಎಣ್ಣೆ ಹೊಡೆದೈತೆ ಮನಸ್ಸು ಯಾಕೆ ಖುಷಿ ಆಗೈತೆ ಎಣ್ಣೆ ಹೊಡೆದೈತೆ ಮನಸ್ಸು ಎಣ್ಣೆ ಹೊಡೆದೈತೆ ಹೇಳಿ ಮರ್ರೆ ಎಂತಕ್ ಮರ್ರೆ ಇವತ್ತು ಈ ನಮ್ನೆ ಕುಟ್ಕೊ ಬಂದಿರಿ ಯಾವ ನನ್ನ ದುಡ್ಡು ನನ್ನ ಖುಷಿ ನಾ ಹೆಂಗ್ ಬೇಕಾದ್ರೂ ಕುಡಿತೀನಿ ಅದನ್ನ ಕೇಳಕ್ ನೀ ಯಾವ ತೋಲನ್ರಾಯ ಗೌಡ್ರೆ ಏನ್ ಇನ್ಸ್ಪೆಕ್ಟರ್ ಮರ್ಯಾದೆ ಕೊಡದೆ ಮಾತಾಡ್ತಾ ಇದ್ದೀರಾ ಓಕೆ ಕಬುಲ ಇವ್ಯಾವ ಸೀಮ ಇನ್ಸ್ಪೆಕ್ಟ್ರ ಸತ್ತವ್ರ ಎದ ಮೇಲೆ ಪಿಂಡ ಇಟ್ಟಾಗ ಕಾಗಗಳು ಬಾಯ್ಬಿಟ್ಕೊಂಡು ಕಾ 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 ಅಂತ ಕಾಯ್ತಾ ಇರ್ತವಂತೆ ಹಂಗ ಬೇರೆಯವ್ರ ಪೀಡಕ್ಕೋಸ್ಕರ ಬಾಯ್ಬಿಟ್ಕೊಂಡು ಕಾಯ್ತಾ ಇರ್ತಾನೆ ನೋಡ್ರೆ ಹುಡ್ದಿರಿ ಅಂದಳಿ ನಾಲ್ಗೆ ಉದ್ದ ಮಾಡಿ ಮಾತಾಡ್ರೆ ಮುಖದ ಮೇಲೆ ಹಲಸಿ ನನ್ನ ಕಡಬ್ ಬರ್ಕ ಹಂಗ್ ಮಾಡ್ತಾರೆ ಅನ್ಎಜುಕೇಟೆಡ್ ಫೆಲೋ ನಾಲ್ಗನ್ನ ಯಾವಾಗ ಬೇಕಂದ್ರೆ ಅವಾಗ ಉದ್ದ ಮಾಡಕ ತುಂಡ ಮಾಡಕ ಅದೇನೆಲ್ಲ ಸ್ಟಿಕ್ ಇಟ್ಟೋಯ್ತಾ ಏ ಗುಬಾಯ್
ನೀನೆ ನನ್ನ ಕೆನ್ನೆ ಮೇಲೆ ಅಲ್ಸಿ ನಿನ್ನ ಕಡು ಬರ್ಸೋದು, ನಾನು ನಿನ್ನ ಕೆನ್ನೆ ಮೇಲೆ ಕಜ್ಜಿಕ ಬರ್ಸ್ತೀನಿ. ಥ್ಯಾಂಕ್ಸ್ ಪಾರ್ವ್ರೆ, ಕರೆಕ್ಟ್ ಟೈಮಿಗೆ ಬಂದು ನನ್ನ ಜೀವ ಕಾಪಾಡ್ರಿ. ಸ್ಥಿತಿಲಿಲ್ಲ, ಕರ್ಕೊಂಡ್ ಹೋಗಿ ಮಲಗಿಸಿ. ಕರ್ಕೊಂಡ್ ಹೋಗಿ ಮನೆ ಸಾಕ್, ನಾನು ಏನು ಬೆಚ್ಚಿ ಕೂಸು ಅನ್ಕೊಂಬಿಟ್ಟೆ, ನಾನೇ ಹೋಗಿ ಮನೆ ಕತ್ತೀನಿ. ಅವ್ರು ಕರೆಕ್ಟ್ ಟೈಮಿಗೆ ಬಂದು ನನ್ನ ಜೀವ ಕಾಪಾಡದೆ ಇದೀರ. ಗೌಡ್ರು ನಿಮ್ಮನ್ನ ಹರಿದು ಚಿಂದಿ ಮಾಡಿರೋರು. ನೀನು ಹೆದರ್ಸ್ಬೇಡ ಮರೆ, ಬಾರ ರೂಮಿಗೆ ಹೋಯ್, ಬಿಗಿ ಚಿಲ್ಕ ಹಾಕೊಂಡು ಮನಿಕಂಬ. ಪರ್ವರೆ ಓಯ್ ಪರ್ವರೆ, ಕಾಪಿ ರೆಡಿ ಆಯ್ತಾ ಮರ್ರೆ? ಹಾ ಬಂದಿ ಬಂದಿ. ಆಹಾ, ಈ ಮನೆಯಲ್ಲಿ ತಿಂಡಿ ಟೈಮ್ಗೆ ರೆಡಿ ಆಗದೆ ಹೋದ್ರು ಕಾಫಿ ಮಾತ್ರ ಪಕ್ಕ ಟೈಮ್ಗೆ ರೆಡಿ ಆಗುತ್ತೆ. ನಂಗೆ ಕಾಫಿ ಅಂದ್ರೆ ಬೋ ಇಷ್ಟ, ನೀ ಅದಕ್ಕೆ ಟೈಮ್ ಟೈಮ್ ಕಾಫಿ ಕಾಯಿಸ್ಬಿಡ್ತೀನಿ. ನಿಮ್ ಕಾಫಿ ಕುಡ್ದಾಯ್ತಾ ಮರ್ರೆ? ಓ ಚೊಂಬಷ್ಟ್ ಕುಡ್ದಿ. ಚೊಂಬಷ್ಟ್ ಕುಡಿಯಕ್ಕೆ ಕಾಫಿ ನೀನ್ ಜ್ಯೂಸ್ ಅನ್ಕೊಂಡ್ರೆ? ಕಾಫಿ ಅನ್ಕೊಂಡಿರೋದಕ್ಕೆ ಒಂದ್ ಚೊಂಬಷ್ಟ್ ಕುಡ್ದಿ, ಜ್ಯೂಸ್ ಅನ್ಕೊಂಡಿದ್ರೆ ಒಂದ್ ದಂಡೆ ಅಷ್ಟು ಕುಡಿತಿದ್ದಿ. ನಿಮ್ಮ ಲೆಕ್ಕಾಚಾರವು ಕರೆಕ್ಟ್ ಇತ್ತು ಕಾಣಿ. ಥ್ಯಾಂಕ್ಯು. ಅದು ಥ್ಯಾಂಕ್ಯು ಅಲ್ಲ, ಥ್ಯಾಂಕ್ ಯು. ಹೇಳಿದ್ರಿ ಜಾಡ. ಓಯ್ ಪಾರ್ವರೆ, ನಿನ್ನೆ ರಾತ್ರಿ ಗೌಡ್ರ ಆನಮ್ನಿ ಕುಡ್ಕ ಬಂದ್ರಲ್ಲ, ಎಂತ ಕಂದಳಿ ಗೊತ್ತಾಯ್ತಾ? ಇಲ್ಲ. ಮತ್ತೆ ರೂಮ್ ಒಳಗೆ ಕರ್ಕೊಂಡೋಗಿ ಏನ್ ಕೇಳಿದ್ರಿ? ಶೇವನಿ ಶಂಭುಲಿಂಗ, ಯಾಕ್ರಪ್ಪ ಗರ ಬಡ್ದಂಗ ನಿಂತು ಬಿಟ್ಟಿದಾರಿ? ವೈ ಗೌಡ್ರೆ, ಒಂದನೇ ಕ್ಲಾಸ್ ಮಗು ಏಕ್ದಮ್ ಡಿಗ್ರಿ ಎಕ್ಸಾಮ್ ಬರೋಕಾಗ್ತಮರ್ರೆ? ನಿಮ್ಮ ಮಾತು ನನಗೆ ಅರ್ಥ ಆಗ್ಲಿಲ್ಲ. 3 ತಿಂಗಳಲ್ಲಿ ಪಪ್ಪು ರಿಸಲ್ಟ್ ಒಂದೇ ರಾತ್ರಿಯಲ್ಲಿ ಬರ್ಸಿದ್ರಲ್ಲ, ಇದೆಲ್ಲ ಹ್ಯಾಂಗ್ ಸಾಧ್ಯ? ಯಾರು ಹೇಳ್ತಾ ಇದಾರೆ ಇನ್ಸ್ಪೆಕ್ಟ್ರೆ? ಗೌಡ್ರೆ, ನಿನ್ನೆ ರಾತ್ರಿ ನೀವು ಕುಡ್ಕೊಂಡ್ ಬಂದಾಗ ಪಾರು ಅವರು ನಿಮ್ಮನ್ನ ರೂಮ್ ಒಳಗೆ ಕರ್ಕೊಂಡೋಗಿ ಮಲಗಿಸಿದ್ರು, ನೆನಪಿದೆಯಾ? ಇರ್ಬೋದು. ಅದಕ್ಕೂ ಇದಕ್ಕೂ ಏನ್ ಸಂಬಂಧ? ಪಾರು ಅವರು ವಾಂತಿ ಮಾಡ್ಕಂತಿದ್ರು ಮರ್ರೆ. ಇನ್ಸ್ಪೆಕ್ಟ್ರೆ, ಏನ್ ನಿಮ್ ಮಾತನಾಡ್ತಾ ಇದೇ ತರ ಆಚೆ ಹೋಗಿ ಎಲ್ಲಾರು ಮಾತು ಗೀತಾ ಬಿಟ್ಟರಿ, ಜನ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಶ್ರೀ ರಾಮಚಂದ್ರ ಗೌಡ್ರೆ, ಏನು ಎದ್ಬಿಟ್ಟಿದ್ದೀರಾ? ರಾತ್ರಿ ಹೆಂಗಿತ್ತು ನಿದ್ದೆ? ನನ್ ನಿದ್ದೆ ಕಥೆ ಬಿಟ್ಟಕು ಒತ್ತರೆಯಿಂದ ಏನಿದು ವಾಂತಿ? ಗೌಡ್ರೆ, ಅವರು ಪದೇ ಪದೇ ವಾಂತಿ ಮಾಡ್ಕೋತಾ ಇದ್ದಾರೆ ಅಂದ್ರೆ ಇದು ಅದೇನೆ? ಅದೇ ಅಂದ್ರೆ ಪಾರು ಅವರು ಪ್ರೆಗ್ನೆಂಟ್ ಆಯ್ರು. ಅಯ್ಯೋ ಸುಮ್ನೆ ಹೆಚ್ಚಿಬಿಟ್ರಿ, ಯಾನೇ ಹೇಳಿ ಎದುರಿಸ್ಬೇಡಿ. ಎದುರಿಸ್ತಿಲ್ಲ ಗೌಡ್ರೆ, ನಿನ್ನೆ ನೀವು ಕುಡ್ಕೊಂಡ್ ಬಂದಾಗ ನಿಮ್ಮ ಮೈ ಮೇಲೆ ನಿಮ್ಗೆ ಪ್ರಜ್ಞೆ ಇರ್ಲಿಲ್ಲ. ಪಾರು ಅವರು ನಿಮ್ಮನ್ನ ಕರ್ಕೊಂಡೋಗಿ ರೂಮಲ್ಲಿ ಮಲಗಿಸೋತಕ್ಕ ನಾವೆಲ್ಲ ನೋಡಿದೀವಿ. ಅವ್ರು ಹೋಯ್ ಮನ್ಸರ್ ಮೇಲೆ ನಿಮ್ಗೆ ಹ್ಯಾಂಗ್ ಓವರ್ ಅಲ್ಲಿ ಹ್ಯಾಂಗ್ ಹೆಂಗ್ ಆಯ್ತು ಯಾರಿಗೆ ಗೊತ್ತಿತ್ತ? ಇನ್ಸ್ಪೆಕ್ಟ್ರೆ, ನಿನ್ನೆ ನಾನು ಶಾನ ಕುಡ್ಕೊಂಡ್ ಬಂದಿದ್ದು ತೀಟ, ಆದ್ರೆ ಮೈ ಮರ್ತಿರ್ಲಿಲ್ಲ. ಪಾರು ಯಾನಾಯ್ತವ ಯಾಕವ? ಏನು ಗೊತ್ತಿಲ್ಲ, ಹೊಸಿಬನ್ ಸಮಾಧಾನ ಮಾಡಿ ಬಾವು. ಯಾನು ಗೊತ್ತಿಲ್ಲ, ಯಾರು ಸಮಾಧಾನ ಮಾಡೋದು? ಅದೆಲ್ಲ ಗೊತ್ತಿಲ್ಲ, ಬೆಳಗ್ಗೆಯಿಂದ ಒಂಥರ ಆಯ್ತಾ ಇದೆ. ಓಯ್ ಪಾರ್ವರೆ, ಒಂಥರ ಅಂದ್ರೆ ಯಾವ ತರ ಆತಿತ್ತು ಮರ್ರೆ? 200% ಗೌಡ್ರು ಇನ್ನೊಂದ್ ಮಗುಗೆ ತಂದೆ ಆಗ್ತಾ ಇದ್ದಾರೆ ಅಂತೀರ ಅನಿಸ್ಬಿಡ್ತೀರ. ಪಾರು ಪಾರು ಮಧುರ ಮಧುರ ಅವ್ರೆ, ಇದೇನಿದು ಒತ್ತರೆ ಒತ್ತರೆ? ನಮ್ಮ ಟೀಚರ್ ಬಂದ್ಬಿಟ್ಟಿದಾರಿ. ಇವತ್ ಸಂಡೆ ಅಲ್ವಾ, ಸ್ಕೂಲ್ಗೆ ರಜೆ ಇತ್ತು, ಅದಕ್ಕೆ ಹೊರಗಡೆ ಹೋಗೋಣ ಅಂತ. ನಡ್ರಿ ಹೋಗೋ. ಹಂಗೆ ಬತ್ತ ಟೆಂಟ್ಲಿ ಎಡಕಲ್ಲ ಗುಡ್ಡದ ಮೇಲೆ ಸಿನಿಮಾ ಹಾಕಿದಾರೆ ಅಂತ ನೋಡ್ಕೊಂಬರೋ. ನಾನೇ ನಿನ್ ಜೊತೆ ಸಿನಿಮಾಗ್ ಬರ್ಬೇಕು? ಸಿನಿಮಾ ನೋಡೋದಾಗಿದ್ರೆ ನನ್ ಜೋನ್ ಜೊತೆ ಹೋಗ್ತಿದ್ದೆ. ಮಧುರ ಅವ್ರೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಆಚೆಗೋಗ ಹೊಂದ್ಕೊಂಬಂದ್ರಲ್ಲ ಅದಕ್ಕೆ ಹಂಗೆ ಹೇಳ್ದಿ. ಫಾರ್ ಯೋರ್ ಕೈಂಡ್ ಇನ್ಫಾರ್ಮೇಶನ್, ಪ್ರಯಾಣಿಕರ ಗಮನಕ್ಕೆ ನಾನ್ ಕರೆಗ್ ಬಂದಿದ್ದು ಪಾರುನ, ನಿಮ್ಮನ್ನಲ್ಲ. ಹಂಗಂದ್ರೆ ನನಗೂ ಗೊತ್ತಕೊಂಬಿಡಿ, ಸುಮ್ನ ಆಟಗುಳಿ ಮಾಡವಂತ ಹಂಗೆ ಹೇಳ್ದಿ. ಬರ್ರು ನೋಡವ, ನಿಮ್ ಅಕ್ಕ ಬಂದಳ. ಮಧುರ ಅವ್ರು ಬಂದ್ರೆ ನೋಡವ. ಏನ್ ಶ್ರೀರಾಮ, ಚಂದ್ರ ಗೌಡ್ರೆ, ಏನ್ ಕರ್ತಿತ್ತು? ಅದು ಮಧುರ ಅವ್ರು ನಿನ್ನ ಆಚೆ ಕರ್ಕೊಂಡು ಹೋಗಕ್ ಬಂದ್ರೆ ಹೋಗು ಅಂದಿ. ಹೌದಾ, ನಂಗೂ ಏನೇನೋ ತಗೋಬೇಕಿತ್ತು, ನೀವ್ ಬಂದಿ ನಂಗೆ ಒಳ್ಳೇದೇ ಆಯ್ತು. ಬಾ ಹಾಗಾದ್ರೆ ಹೋಗ್ಬಿಟ್ ಬರೋಣ. ಸರಿ ಪರ್ಸ್ ತಗೋಬರ್ತೀನಿ.
ಹೌದ್ರೆ ಪಾರು ಯಾಕೆ ವಾಂತಿ ಮಾಡ್ಕೊತಿದ್ದಾಳೆ? ಅದೇ ನನಗೂ ಗೊತ್ತಾಯ್ತಾ ಇಲ್ಲ ಮಧುರ್ ಅವ್ರೆ, ಒತ್ತರೆಯಿಂದ ಮೂರ್ ನಾಲ್ಕು ಸತಿ ವಾಂತಿ ಮಾಡ್ಕೊಂಡ. ಗಾಬರಿ ಆಗ್ಬೇಡಿ ಗೌಡ್ರೆ, ರಾತ್ರಿ ಊಟ ಡೈಜೆಸ್ಟ್ ಆಗಿಲ್ಲ ಅನ್ಸುತ್ತೆ, ಪಿತ್ತ ಜಾಸ್ತಿಯಾಗಿ ವಾಂತಿ ಮಾಡ್ಕೊತಿದ್ದಾಳೆ. ಮಧುರ್ ಅವ್ರೆ, ನಿಮ್ ಮಾತು ಕೇಳಿ ಸಾಯವನ್ ಬಾಯಿಗ ಗಂಗಾ ಜಲ ಬಿಟ್ಟಂಗ ಆಯ್ತು. ನಾ ಏನೇನೋ ಅನ್ಕೊಂಡ್ಬಿಟ್ಟಿದ್ದೆ. ನೀವೇನ್ ಅನ್ಕೊಂಡಿದ್ರಿ? ಏನು ಇದಕ್ಕಂಬಿಡಿ ಪಾರು, ಏನಾಯ್ತು? ಏನು ಗೊತ್ತಿಲ್ಲ ಮಧುರ್ ಅವ್ರೆ, ಒತ್ತರಿಂದ ಹಿಂಗೆ ಆಯ್ತಾ ಇದೆ. ಬಾ ಹಾಗಾದ್ರೆ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಬರೋಣ. ಇಲ್ಲಿ ಯಾವ ಒಳ್ಳೆ ಡಾಕ್ಟರ್ ಇದಾರು ಬಿಡಿ ಮಧುರ್ ಅವ್ರೆ, ಸಿಕ್ಕಿದ್ರೆ ನಾಟಿ ವೈದ್ಯರು ಸಿಗ್ತಾರೆ. ಗೌಡ್ರೆ ಹೇಳಕ್ ಆಗಲ್ಲ, ನಾಟಿ ವೈದ್ಯರ ಔಷಧಿನೇ ನಾಟಿದ್ರೆ ನಮ್ಗೆ ಒಳ್ಳೇದಲ್ವಾ? ಸಿಟಿಗೆ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋಷ್ಟ್ರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಪರವಾಗಿಲ್ಲ ಮಧುರ್ ಅವ್ರೆ, ನನ್ಗೇನಂತ ತೊಂದರೆ ಆಗಿಲ್ಲ. ತೊಂದರೆ ಆಗಿಲ್ಲ ಅಂತ್ಯ, ಬೆಳಗ್ಗೆಯಿಂದ ವಾಮಿಟ್ ಆಗ್ತಿದೆ ಅಂತ್ಯ, ಏನಿದ್ರ ಅರ್ಥ? ಅದು ಗೌಡ್ರೆ, ಪಾರು ಪದೇ ಪದೇ ಈ ರೀತಿ ವಾಮಿಟ್ ಮಾಡ್ಕೊಳ್ತಿರೋದ್ ನೋಡಿದ್ರೆ ನಂಗೆ ಯಾಕೋ ಡೌಟ್ ಬರ್ತಿದೆ. ಮಧುರ್ ಅವ್ರೆ, ನೀವು ನನ್ ಮೇಲೆ ಅನುಮಾನ ಪಡ್ತಾ ಇದ್ದಾರ್ಯಾ? ಅಂದ್ರೆ ಇದಕ್ಕೂ ಮುಂಚೆ ತುಂಬಾ ಜನ ಅನುಮಾನ ಪಟ್ಟಿದಾರಾ? ಬೈ ದ ವೇ, ಹುಷಾರಾಗಿ ಚಲಿಸಿ, ಇದು ಹೈವೇ. ನೀವ್ಯಾಕೆ ಇವತ್ ಮನೇಲಿದ್ದೀರಾ? ನೀವೇ ಹೇಳಿದ್ರಲ್ಲ ಮಧುರ್ ಅವ್ರೆ, ಇವತ್ ಭಾನುವಾರ ಅಂತ. ಬಟ್ ಭಾನುವಾರ ತಾನೆ ನಿಮ್ಗೆ ಈ ಹಳ್ಳಿಲಿ ಜಾಸ್ತಿ ವ್ಯಾಪಾರ ಆಗೋದು? ಊಕನ್ ಹೇಳಿ ಮಧುರ್ ಅವ್ರೆ, ಆದ್ರೆ ಮೈ ಕೈ ನೋವಿತ್ತು. ಮೈ ಕೈ ನೋವಾ? ಮಧುರ್ ಅವ್ರೆ, ದಯವಿಟ್ಟು ನನ್ನ ಮಾತನ್ನ ಅಪಾರ್ಥ ಮಾಡ್ಕೋಬೇಡಿ. ನೀವು ಮನೇಲಿದ್ದೀರಾ, ಪಾರು ನೋಡಿದ್ರೆ ಪದೇ ಪದೇ ವಾಮಿಟ್ ಮಾಡ್ಕೋತಿದ್ದಾಳೆ. ಗೌಡ್ರೆ ನಿಜ ಹೇಳಿ, ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ಯಾ? ಉಣ್ಣಿಲ್ಲ ತಿನ್ನಿಲ್ಲ, ಅದೇನೋ ಬಂದ್ ತಲೆಗೆ ಬಡದಂಗಾಯ್ತಲ್ಲ ಶಿವ. ಮಧುರ್ ಅವ್ರೆ, ನಿಮ್ ದಮ್ಮಯ್ಯ ಅಂತೀನಿ, ಈ ತರ ಎಲ್ಲ ಮಾತಾಡಬೇಡಿ, ನಂಗೆ ಶಾನೆ ಹೆದರಿಕೆ ಆಯ್ತದೆ ಅಂತ. ಏನು ತಪ್ಪು ನಡೆದಿಲ್ಲ ಅನ್ನಿ, ಬಂದ್ಲು ನೋಡಿ. ಪಾರು ಈಗ ಹೇಗಿದ್ಯಾ? ಸುಮಾರ ಗೌನಿ, ಆದ್ರೂ ಒಂಥರ ಆಯ್ತಾದೆ. ನಂಗೆ ನಮ್ಮೂರ್ ಗಂಗೆ ನೆನ್ಪಾಯ್ತಾ ಅವಳೆ. ಈ ಗಂಗಿ ಯಾರು? ಇವ್ರೂರ್ಲಿ ಈಯಕ್ ರೆಡಿ ಆಗಿರೋ ಅಮ್ಮ. ಮಧುರ್ ಅವ್ರೆ, ಹೆಂಗಿದ್ರು ಆಚೆ ಹೋಯ್ತಾ ಇದಾರೆ, ಒಳ್ಳೆ ಡಾಕ್ಟರ್ ತೋರ್ಸ್ಕೊಂಬನ್ನಿ. ಡಾಕ್ಟರ್ ತೋರ್ಸೋಂಥದ್ ಏನು ಆಗಿಲ್ಲ ಕಂಬುಡಿ ಬಾವು. ಮಧುರ್ ಅವ್ರೆ ಬನ್ನಿ, ನಾವು ಹೋಗವು. ವಿರಹ ನೂರು ನೂರು ತರಹ. ಶಂಕರೇಶ್ವರ, ಒಂದು ಸೀಮಂತನೇ ತಡ್ಕೊಳಕಾಯ್ತಾ ಇಲ್ಲ, ಇನ್ನೊಂದು ಸೀಮಂತದ ಪ್ಲಾನ್ ಮಾಡ್ಕೊಂಡಿದ್ರೆ ದಯವಿಟ್ಟು ಕ್ಯಾನ್ಸಲ್ ಮಾಡ್ಕೊಂಬಿಡಪ್ಪ, ಇಲ್ಲಾಂದ್ರೆ ಜನಗಳು ಕ್ಯಾಕರ್ಸಿ ಮೊಕ್ಕುಗಿದು ಬಿಡ್ತಾರೆ. ನೀ ಏನೇ ಹೇಳ್ಸೂರಿ, ನಮ್ಮ ಗೌಡ್ರು ಕುಟ್ಕೊಂಡು ಬಂದ ಪಾರುಗೆ ವಾಂತಿ ಬಪ್ಪಂತ ಸ್ಥಿತಿಗೆ ತಪ್ಪಕ್ಕಾಗಿದ್ದು. ತಪ್ಪಕ್ಕಾಗಿತ್ತು ಆದ್ರೆ ತಪ್ಪು ಮಾಡ್ಬಿಟ್ಟಿದಾರಲ್ಲ, ಈಗ ಮುಂದೆ ಏನು ಮಾಡೋಕ್ಕಾಗಲ್ಲ. ವಿಷಯ ಏನು ಅಂತ ತಿಳ್ಕೊಂಡು ಅವ್ರಿಗೂ ಮದುವೆ ಮಾಡಿಸ್ಬಿಡೋಣ, ನಮಗೆ ಬೊಂಬಾಟ್ ವಿವಾಹ ಭೋಜನ ಸಿಗುತ್ತೆ. ಬೊಂಬಾಟ್ ವಿವಾಹ ಭೋಜನ ಆಪಕ್ಕೆ ಅವ್ರೆಂತ ಯಶ್ ರಾಧಿಕನ? ಅಲ್ಲ ಮರ, ನಿಂಗೆ ತಿಂಬುದು ಬಿಟ್ಟು ಬೇರೆ ಎಂಥದ್ದು ಗೊತ್ತಿಲ್ಲಣ. ನಮ್ಮ ಗುರಿ ಅದೇ ಅಲ್ವಾ, ನಾವು ಹೇಳ್ಕೊತೀವಿ ನೀವು ಹೇಳ್ಕೊಳ್ಳಲ್ಲ ಅಷ್ಟೇ. ಇಲ್ಕಣ, ಗೌಡ್ರ ಮೇಲೆ ಸಿಟ್ಟನ್ನು ನಿನ್ನ ಮೇಲೆ ತೋರ್ಸಂಗೆ ಮಾಡಬೇಡ, ಸೈಲೆಂಟ್ ಆಗಿರು. ಇವರಿಬ್ರು ಇಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ದಾರೆ? ಏನಿಬ್ರು ಇಲ್ಲಿ ಕೂತ್ಕೊಂಡು ಡೀಪ್ ಡಿಸ್ಕಷನ್ ಮಾಡ್ತಿದ್ದೀರಾ? ಗೌಡ್ರು ಪಟ್ಟಪಟ್ಟಿ ಚಡ್ಡಿ ಬನಿನ್ ಬಿಸ್ನೆಸ್ ಹೇಗೆ ಇಂಪ್ರೂವ್ ಮಾಡೋದು ಅಂತನ? ಚಡ್ಡಿ ಬನಿನ್ ವಿಷಯ ಆಗಿರ್ಲಿ, ಗೌಡ್ರು ಹೆಡ್ ಆಫೀಸ್ ಜೊತೆ ಬ್ರಾಂಚ್ ಆಫೀಸ್ನ ಓಪನ್ ಮಾಡ್ಕೊಂಡಿದ್ದಾರೆ. ಹೆಡ್ ಆಫೀಸು ಬ್ರಾಂಚ್ ಆಫೀಸು ಏನ್ ನಿಮ್ಮ ಮಾತಿನ ಅರ್ಥ? ಹೆಡ್ ಆಫೀಸ್ ಪುಟ್ಮಲ್ಲಿ ಅವರು, ಬ್ರಾಂಚ್ ಆಫೀಸ್ ಪಾರು ಅವರು. ಇನ್ಸ್ಪೆಕ್ಟ್ರೇ, ಸುಮ್ಮನೆ ತಲೆ ಕೆಡಿಸ್ಬೇಡಿ, ಅದೇನು ವಿಷಯ ಅಂತ ಸರಿಯಾಗಿ ಹೇಳಿ. ವಿಷಯ ತುಂಬ ಸಿಂಪಲ್ಲು, ಅರ್ಥ ಮಾಡ್ಕೊಳ್ಳಿ ಹೇಳ್ತೀನಿ. ಗೌಡ್ರು ನಿನ್ನೆ ರಾತ್ರಿ ಕಂಟು ಪೂರ್ತಿ ಕುಡ್ಕೊಂಡು ಬಂದಿದ್ರು. ಸರಿ, ಮುಂದೆ ಕುಡ್ಕೊಂಡು ಬಂದು ನಮ್ಮ ಹತ್ರ ಜಗಳ ಆಡ್ತಿದ್ದೀರಾ? ಆಮೇಲೆ ಪಾರು ಅವ್ರು ಬಂದು ನಮ್ಮ ಜಗಳ ಬಿಡಿಸಿದ್ರ? ಆಮೇಲೆ ಪಾರು ಅವರು ಗೌಡ್ರನ್ನ ಸಮಾಧಾನ ಮಾಡಕ್ಕೆ ಅಂತ ಅವ್ರನ್ನ ರೂಮ್ ಒಳಗೆ ಕರ್ಕೊಂಡು ಹೋದ್ರು. ಲೇ, ಬಾಣ್ಲಿ ತಲೆಗೆ ಮೊಳೆ ಹೊಡೆದು ಬಿಡ್ತೀನಿ, ಅದೇನ್ ವಿಷಯ ಅಂತ ಸರಿಯಾಗಿ ಹೇಳು. ಬೇಡ ಬಿಡಿ, ಹೇಳಿದ್ರೆ ಬೇಜಾರು ಮಾಡ್ಕೋತೀರ. ಲೇ, ಕುದ್ಕೆ ಗಂಡು ತಂದು ಯಾಕ್ರೋ ಸುಮ್ಮನೆ ನಿಲ್ಲಿಸ್ತೀರಾ, ಅದೇನು ಅಂತ ಹೇಳ. ತಡ್ಕಣಿ, ಜೀವ ಹಾಪ್ ಅಂತ ವಿಷಯ ಅಂತ ಅಲ್ಲ, ಹೊಸ ಜೀವ ಬಪ್ಪಂತ ವಿಷಯ. ನೋಡಿ, ನಿಮ್ಮಿಬ್ರು ಕಾಲ್ಗೂ ಅಡ್ಡಡ್ಡ ಉದ್ದುದ್ದ ಬಿದ್ದ್ಬಿಡ್ತೀನಿ, ಅದೇನ್ ವಿಷಯ ಅಂತ ಸೂಕ್ತವಾಗಿ ಮುಕ್ತವಾಗಿ ಹೇಳ್ಬಿಡಿ. ಜಾನಿ ಬಾಯ್, ನಿಮ್ಗೆ ಇಷ್ಟು ಬಿಡಿಸಿ ಹೇಳಿದ್ರು ಅರ್ಥ ಆಗ್ತಿಲ್ವಾ? ಇಷ್ಟೆಲ್ಲ ಅರ್ಥ ಆಪಂಗಿದ್ದೀರ, ಇಷ್ಟೊತ್ತಿಗೆ ಅಪ್ಪ ಆತಿದ್ದೀರಿ. ಇನ್ಸ್ಪೆಕ್ಟ್ರೆ, ನಾನು ಅಪ್ಪ ಆಗೋ ವಿಷಯ ಪಕ್ಕಕ್ಕಿಟ್ಟು ಪಾರು ಅವರು ರೂಮ್ಗೆ ಹೋದ್ಮೇಲೆ ಏನಾಯ್ತು ಅಂತ ಹೇಳಿ. ಪಾರು ಅವರು ಗೌಡ್ರ ರೂಮಿಗೆ ಹೊರ, ನಾವು ಬೆಳಿಗ್ಗೆ ಬಂತ, ಪಾರು ಅವರೇ ಕಾಫಿ ಕೊಡಿನಿ ಅಂತ ಅವ್ರು ಕಾಫಿ ತಗ ಬಂದು ಕೊಟ್ರು, ನಾವು ಕುಡಿತು. ಕಡೆಗೆ ಪಾರು ಅವರು ವಾಂತಿ ಮಾಡ್ಕೊಳ್ಳಕ್ಕ, ಇದ್ರ ಅರ್ಥ ಎಂತ? ರೀ ಇನ್ಸ್ಪೆಕ್ಟ್ರೆ, ಬರೀ ವಾಂತಿಗೆ ಯಾಕ್ರಿ ಇಷ್ಟು ಭ್ರಾಂತಿ ಮಾಡ್ಕೋತೀರಾ? ನಾವೇನು ಭ್ರಾಂತಿ ಮಾಡ್ಕೊಂಡಿಲ್ಲ, ಪಾರು ಅವ್ರಿಗೆ ತುಂಬಾ ವಾಂತಿ ಆಗ್ತಾ ಇತ್ತಾ, ಅದಕ್ಕೆ ಮಧುರ ಅವ್ರ ಜೊತೆ ಹೋಗಿ ನಾಟಿ ವೈದ್ಯರ ಹತ್ರ ಔಷಧಿ ತಗೊಂಡ್ಬಂದ್ರು, ಆದ್ರೂ ವಾಂತಿ ನಿಲ್ಲಿಲ್ಲ.
ನನಗನ್ಸುತ್ತೆ ಅವ್ರು ಬಾಣಂತಿ ಆಗೋ ದಿನ ಹತ್ರ ಬರ್ತಾ ಇದೆ ಅಂತ. ನೀವು ಬೇಡ ಅನ್ನಿಸ್ಬಿಟ್ಟಿದೆ ಬರೋರೆ, ನೀವ್ ಇವತ್ ಬೆಳಗ್ಗೆಯಿಂದ ಅದೇನು ಏನು ಕೇಳ್ಬೇಕು ಅಂತ ಬಂದ್ಲು, ಅದನ್ನ ಕಣ್ಣಾರ ನೋಡೋ ಹಾಗಾಗೋಯ್ತು. ಗೌಡ್ರೆ, ಎಲ್ಲ ಅನ್ಕೊಂಡಂಗ ಇದೇನಾದ್ರೂ ನಿಜ ಆದ್ರೆ ಮಚ್ತ ನಿಮ್ಮನ್ನ ಕತ್ತರಿಸಾಕ್ಬಿಡ್ತೀನಿ. ಜಾನಿ ಅವ್ರೆ, ಏನು ಕೇಳ್ತಿದ್ರಲ್ಲ ಕೇಳಿ. ಬರೋರೆ, ನೀವು ಬೆಳಗ್ಗೆಯಿಂದ ವಾಂತಿ ಮಾಡ್ಕೋತಿದ್ರಂತೆ, ನಿಜನಾ? ಇಲ್ಲ, ಭಾಸ್ಕರ ಓಟ್ ತಗೊಳಕ್ಕೆ ವಾಂತಿ ಮಾಡೋದನ್ನ ಕಲಿತಾ ಅವನಿ. ಪರೋರೆ, ಇಂಥ ಟೈಮಲ್ಲಿ ಕರೆಕ್ಷನ್ ಬೇಕಾ? ಅದು ಭಾಸ್ಕರ ವಾರ್ಡ್ ಅಲ್ಲ, ಭಾಸ್ಕರ ವಾರ್ಡ್ ಹಿಡಿದ್ರಿ ಜಾಳ. ಅಲ್ಲ ರೀ, ಕಂಡು ಕಂಡು ಗಂಡ ಹೆಣ್ಣ ಅಂತ ಕೇಳ್ದಂಗೆ ನಿಮ್ ಮುಂದೆನೆ ವಾಂತಿ ಮಾಡಕ್ ಓಡೋಗಿವ್ನಿ. ಆದ್ರೆ ವಾಂತಿ ಮಾಡಿದ್ ನಿಜಾನ ಅಂತ ಕೇಳ್ತಿರಲ್ಲ, ನಿಮ್ಗೆ ಅವ್ನು ಹೇಳ್ಬೇಕು. ಸಾರಿ, ಐ ಆಮ್ ವೆರಿ ಸಾರಿ, ಐ ರಿಯಲಿ ರಿಯಲಿ ಸಾರಿ. ಸಮಾಧಾನ ಮಾಡಿ. ನಾನು ಸಮಾಧಾನ ಮಾಡ್ಕೊಳ್ಳೋದಂಗಿರ್ಲಿ, ನೀವೇನೋ ಕೇಳ್ಬೇಕು ಅನ್ಕೊಂಡಿದ್ರಲ್ಲ ಈಗ ಕೇಳಿ. ಗೌಡ್ರು ನಿನ್ನೆ ಕುಡ್ಕೊಂಡು ಬಂದಿದ್ರಾ? ಹೌದು. ಕುಡ್ಕೊಂಡು ಬಂದು ಎಸ್ಐ ಮತ್ತೆ ಸೂರ್ಯ ಜೊತೆ ಜಗಳ ಮಾಡಿದ್ರ? ಆಮೇಲೆ ನೀವು ಬಂದು ಜಗಳ ಬಿಡಿಸಿ ಗೌಡ್ರನ್ನ ರೂಮ್ ಕರ್ಕೊಂಡೋದ್ರಾ? ಹೌದು. ಮುಂದಕ್ಕೆ ಕೇಳಿ. ರೂಮ್ ಕರ್ಕೊಂಡೋದ್ಮೇಲೆ